ವಾವ್ ಜಗೇಶ್, ಸತ್ತ ವ್ಯಕ್ತಿ ಬಗ್ಗೆ ಎಂತ ವಿಶ್ಲೇಷಕ ಕೃತಿಯನ್ನ ಕೊಟ್ಟೆ ಜಗ್ಗೇಶ್. ಸಾವಿನಲ್ಲೂ ವಿಕೃತಿ ಕಾಣಬಹುದು ಅನ್ನೋದನ್ನ ನಿನ್ನಿಂದ ಕಲಿಬೇಕಾಗಿದೆ ಜಗ್ಗೇಶ್. ಅಥವಾ ಸಂಸ್ಕೃತಿನೇ ಅದೇ ತರ ಇದೆಯೋ ಅಥವಾ ನಿನ್ನ ಮನಸ್ಸು ಅಷ್ಟು ವಿಕೃತವಾಗಿದೆಯೋ ನನಗಂತೂ ಗೊತ್ತಿಲ್ಲ. ಗುರುಪ್ರಸಾದ್ಗೆ ಕೆರ್ತಾಯ್ತಾ? ಆಮೇಲೆ ಗ್ಯೂ ರಕ್ತ ಬತ್ತಾಯ್ತಾ? ವಾಟ್ ಅ ಮ್ಯಾನ್ ಯು ಆರ್. ನನಗೆ ಗೊತ್ತಿಲ್ಲ ಯಾವ ಆಂಗಲ್ ನಿನ್ನ ಮನುಷ್ಯ ನಾವು ಅಂತ ಹೇಳ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನೋ ನಿನ್ನ ಮೆಚ್ಕೊಂಡ್ರು ಆರೋ ಶೋಕು ಆ BJP ಪಾರ್ಟಿ, ನೀನು ರಾಘವೇಂದ್ರನ್ ಭಕ್ತ ಅಂತೀಯ. ರಾಘವೇಂದ್ರನ್ ಭಕ್ತನಾಗಿ ಒಬ್ಬ ಸಾವಿನಲ್ಲಿ ಅಂತ್ಯ ಆಗಿರೋ ಒಬ್ಬ ಡೈರೆಕ್ಟ್ರು ನಿನಗೆ ಲೈಫ್ ಕೊಟ್ಟ. ಮಠ ಫಿಲಮ್ ಅಲ್ಲಿ ಇದೇ ಗುರು ನಿನಗೆ ಲೈಫ್ ಕೊಟ್ಟಿಲ್ಲ ಅಂದಿದ್ರೆ ಜಗ್ಗೇಶ್ ಯಾರು ಅಂತ ಇಡೀ ಕರ್ನಾಟಕನೇ ಮರ್ತೋಗಿತ್ತು. ನೀನ್ ಬಡ್ಕೊಬೇಕಷ್ಟೇ ಲೈವ್ ಮಾಡಿ, ಅದು ಬಿಟ್ರೆ ಕರ್ನಾಟಕ ಮರ್ತೋಗಿತ್ತು. ಸಾವಿನಲ್ಲೂ ವಿಕೃತಿ ಕಾಣುವಂತ ವ್ಯಕ್ತಿ ನೀನೊಬ್ಬ ಅಂತ ನನಗೆ ಗೊತ್ತಿರ್ಲಿಲ್ಲ ಜಗ್ಗೇಶ್. ನೀನ್ ಮರ್ತೋಗಿದ್ಯಾ? 25 ವರ್ಷ ಮುಂಚೆ ಯಾವನ್ಗೂ 5 ಲಕ್ಷ ಕೊಡ್ಬೇಕು ಅಂತಂದ್ರೆ ನಾಗಶೆಟ್ಟಿಯಲ್ಲಿ ಹನುಮಂತೇಗೌಡ್ರನ್ನ ಕರ್ಕೊಂಡು ನಮ್ಮ ಆಫೀಸ್ಗೆ ಬಂದೆ ಜಗ್ಗೇಶ್. ಮರ್ತೋಗಿದ್ಯಾ? ಮರ್ತೋಗಿಲ್ಲ ಅನ್ಸುತ್ತೆ. ನಾನ್ ನಿನ್ನ ಅವತ್ತು ರೈಟ್ ಹೇಳು ಅಂತಂದೆ. ಅಂದ್ರೆ ಯಾರಿಗೆ ನಾನ್ ಕೊಡ್ಬೇಕಾದ ದುಡ್ಡು ಹನುಮಂತೇಗೌಡನ್ಗೆ, ನಾಗಶೆಟ್ಟಿಯಲ್ಲಿ ಹನುಮಂತೇಗೌಡನ್ಗೆ. ನೀನ್ ಅದನ್ನ ಏನ್ ರೌಡಿನ ನೀನು? ಆವತ್ತೇ ನಿನ್ ಯೋಗ್ಯತೆ ಗೊತ್ತಾಯ್ತು. ಬಟ್ ಗುರು ಬಗ್ಗೆ ನೀನ್ ಆಡೋದ್ ಮಾತು ನನಗಂತೂ ಜೀರ್ಣ ಆಗಿಲ್ಲ ಜಗ್ಗೇಶ್. ನಂಗೆ ಗೊತ್ತು ನೀನ್ ಅಶೋಕನ್ಗೆ ತುಂಬಾ ಕ್ಲೋಸು ಅಂತ. ನಿಂದು ಅಶೋಕನ್ ಡೀಲು ಗೊತ್ತು. ಅದನ್ನ ಬಾಯ್ ಬಿಟ್ಟು ಹೇಳಿದ್ರೆ ಜನ ಏನ್ ಮಾಡ್ತಾರೆ ಅದು ಗೊತ್ತು ನನಗೆ. ಒಂದಂತೂ ನಿಜ, ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ. ಇವತ್ತು ಯಮ ಗುರು ಮನೆ ಬಾಗ್ಲಲ್ಲಿದ್ದ, ಯಾರ ಮನೆ ಬಾಗಿಲ್ಗೂ ಬರ್ಬೋದು. ಲೆಟ್ಸ್ ವೇಟ್ ಅಂಡ್ ವಾಚ್. ಓಕೆ, ಬಟ್ ಒಂದಂತೂ ನಿಜ, ನಿನ್ನೆ ಜಗ್ಗೇಶ್ಗೆ ಕಮ್ ಬ್ಯಾಕ್ ಲೈಫ್ ಕೊಟ್ಟಂತ ಗುರುಪ್ರಸಾದ್ಗೆ ಒಳ್ಳೆ ಬಳುವಳಿ ಕೊಟ್ಟೆ. ಕೆರ್ತಾ ಇದ್ನಾ? ಗ್ಯೂ ರಕ್ತ ಬರ್ತಾಯ್ತಾ? ಇನ್ ತಿನ್ನಾಯ್ತಾ? ಅನ್ನಕ್ಕೆ ತಟ್ಟೆ ಹಾಕ್ಬಿಡ್ತಾ ಇದ್ನಾ? ಎಂತ ವಿಕೃತವಾದಂತ ಮನಸ್ಸು ನಿಂದು. ಐ ಕಾಂಟ್ ಇವನ್ ಬಿಲೀವ್ ದಟ್ ಯುವರ್ ನಿಜವಾಗ್ಲೂ ಆಕ್ಟರ್. ಫರ್ಗೆಟ್ ಅಬೌಟ್ ಆಕ್ಟರ್. ಐ ಕಾಂಟ್ ಬಿಲೀವ್ ಯುವರ್ ಎ ಹ್ಯೂಮನ್ ಅಂತ. ಮನುಷ್ಯ ಅಂತ ನಂಬಲಿಕ್ಕೂ ನನ್ಗೆ ಕಷ್ಟ ಆಗ್ತಾ ಇದೆ, ಅಷ್ಟು ಸಂಕಟ ಆಗ್ತಾ ಇದೆ. ನಿನ್ನ ಒಂದು ವಿಶ್ಲೇಷಣೆ, ನಿನ್ನ ಫ್ರೆಂಡ್ ಅಶೋಕ್ಗೆ ಅವನ ಹತ್ರ ಸ್ವಲ್ಪ ದೂರ ಇರು. ನನ್ನ ಒಬ್ಬ ಆಕ್ಟರ್ ಅಂತ ಕರ್ನಾಟಕ ಒಪ್ಕೊಂಡಿದ್ಯಲ್ಲ, ನನಗೆ ನಾಚಿಕೆ ಆಗತ್ತೆ. ನಮ್ಮ ಸಮುದಾಯದವನ್ ಬೇರೆ ನೀನು. ರಾಘವೇಂದ್ರ ಭಕ್ತ, ನಿನಗೊಂದು ದೊಡ್ಡ ನಮಸ್ಕಾರ. ಯಾರ ಬಗ್ಗೆನೂ ಆ ಥರ ಮಾತಾಡಕ್ ಹೋಗ್ಬೇಡ. ಥ್ಯಾಂಕ್ ಯು ಜಗ್ಗೇಶ್.